ಇಬ್ಬಾಗಿಸಿದ ಅಪ್ರತಿಮ ವೀರ ಭೀಷ್ಮ ಪಿತಾಮಹರಿಗೆ ನಮೋ ನಮಃ. ಸಕಲ ವಿದ್ಯಾ ಪಾರಂಗತ ಈ ಕುರು ಸಭಾಂಗಣದ ಕೇಸರಿಯಂತೆ ಕಂಗೊಳಿಸುತ್ತಿರುವ ಆಚಾರ್ಯ ದ್ರೋಣರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ ಮಮತೆಯ ಮಂದಾರ ವಿದುರ ಚಿಕ್ಕಪ್ಪ ಇದೋ ನಿಮಗೆ ನಮೋ ನಮಃ. ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ನನ್ನ ಒಡ ಹುಟ್ಟಿದ ನನ್ನ ಪ್ರೀತಿಯ ಸಹೋದರ ದುಶ್ಯಾಸನ ಅಪೂರ್ವ ಬಿಲ್ಲಾಳು ಕೆಚ್ಚದೆಯ ಕಟ್ಟಾಳು ಈ ಕೌರವೇಶ್ವರನ ಕಣ್ಮಣಿ ನನ್ನ ಪ್ರಾಣ ಮಿತ್ರ ಅಂಗಾಧಿಪಕರ್ಣ ಪ್ರಜ್ವಲಿಸಿ ಉರಿಯುತ್ತಿರುವ ಕ್ರೋಧಾಗ್ನಿಗೆ ದ್ವೇಷವೆಂಬ ಆಜ್ಞೆಯನ್ನು ಬೆರೆಸಿ ಕ್ಷಣ ಕ್ಷಣಕ್ಕೂ ಈ ಕುರು ಸಾಮ್ರಾಜ್ಯವನ್ನೇ ಮುನ್ನಡೆಸುತ್ತಿರುವ ನನ್ನ ಪ್ರೀತಿಯ ಸೋದರ ಮಾವ ಸೌಬಲ ರಾಜ ಶಕುನಿ. ಹಸ್ತಿನಾವತಿಯ ರತ್ನ ಸಿಂಹಾಸನವೇ ನಿನಗೆ ಶರಣು ಶರಣು ತಾಯಿ. ಉರುಗಳಾಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಮಾವ ಶಕುನಿ. ಉರುಗಳಾಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ ಸ್ವರ ಸಂಪನ್ನ ಕೀರ್ತಿ ಮಣಿಮಕುಟ ವರ್ಧನೆಗೆ ಪುರೋದರ ನಿಪುಣ ನಿಜ್ಜನೇಂದ್ರನಿಗೆ ದಾನಗೈರ ಕರ್ಣ ಸಹೋದರ ದುಶ್ಯಾಸನಾದಿಗಳಿರ ಎನೈಯರನಿಗೆ ಮಾವ ಶಕುನಿ. ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆಗೆ ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆಗೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯನಿಗೆ ಕೈಕರಿಗೆ ನಿಂಬಾಳ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯನಿಗೆ ಕೈಕರಿಗೆ ನಿಂಬಾಳ ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆಗೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಡರಿತುಗಳ ಫಲಿಸದೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಡರಿತುಗಳ ಫಲಿಸದೆ ಈ ಮಾವಶಕುನಿ ಸಲಹೆ ನೀಡುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಈ ಮಾವಶಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೇ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೇ ಮಾವ ಈಗಿರುವಲ್ಲಿ ಸಾಟಿಗಿರುವರೆಗೆ ನನಗೆ ಸಾಟಿಗಿರುವರೆಗೆ
ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆಗೆ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯನಿಗೆ ಕೈಗತರೆ ಗೆಲ್ಲಿಸಿ ಬಾಳು ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯನಿಗೆ ಕೈಗತರೆ ಗೆಲ್ಲಿಸಿ ಬಾಳು ಸಾಟಿ ಇರುವರೆಗೆ ನನಗೆ ಸಾಟಿ ಇರುವರೆಗೆ ಸಾಟಿ ನನಗೆ ಸಾಟಿ ಇರುವರೆಗೆ ಪಿತಾಮಹ ಗುರುವರ್ಯ ಹಾಗೂ ಸಭಾಸದರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳೆಲ್ಲವನ್ನು ಕಳೆದುಕೊಂಡು ಅರಣ್ಯದಲ್ಲಿ ದಿಕ್ಕೆಟ್ಟಲ್ಲಿಯುತ್ತಿರುವ ಆ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಿದಿರಂತೆ. ನೋಡಿದಿರಾ ಪಿತಾಮಹ? ಅವರ ಅಟ್ಟಹಾಸವು ಎಷ್ಟರ ಮಟ್ಟಿಗೆ ಹೆಚ್ಚಿದೆ. ದುರ್ಯೋಧನ, ಅವರಿಗೆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡದಿದ್ದರೆ ಯುದ್ಧವು ಸಂಬಿತವಲ್ಲವೇ? ಏನು ಪಿತಾಮಹ, ಯುದ್ಧವೇ? ಯುದ್ಧವೇ ಯುದ್ಧ. ನನ್ನ ಬಳಿ 11 ಅಕ್ಷೋಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಲುಕಿದವರು ವಧಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆ ಹಣ್ಣಿನಂತೆ ನಚ್ಚುಗುಚ್ಚಾಗಿ ಹೋಗುವುದು. ಅದು ಹಾಗಿರಲಿ ಸಹೋದರ ದುಶ್ಯಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಮುಖ್ಯವಾದ ಕರ್ಮೋಪದೇಶಕನಾರು. ಏನಾದಿ ವೀರ ರಾಜ ಅಂಗಾಧಿಪತಿಯಾದ ಕನ್ನಡವೇ ದುರ್ಯೋಧನ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರು ಬೆಳೆದ ನಮಗೇಕೆ ಆ ವಿಚಾರ? ಚಾರನೆ ಸಮಾಚಾರವೇನು? ಯಾರು ಯಾರಿಗೆ ಪುರುಷೋತ್ತಮ? ರಾಜಾದಿರಾಜ ರಾಜಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ದನ ಕಾಯುವ ಗೋಪಾಲ ಪುರುಷೋತ್ತಮನೇ. ಅವನು ನೆಟ್ಟಗೆ ನನ್ನರ ಮನೆಗೆ ಬಾರದೆ ಈ ವಿದುರನ ಮುರುಕು ಚೌಪಡಿಯನ್ನು ಆಶ್ರಯಿಸಿರುವನಂತೆ. ನನ್ನರ ಮನೆಗೆ ಬಾರಲು ಇಷ್ಟವಿಲ್ಲದಿದ್ದಲ್ಲಿ ಪಿತಾಮಹ ಭೀಷ್ಮರಿಲ್ಲವೇ, ಆಚಾರ್ಯ ದ್ರೋಣರಿಲ್ಲವೇ, ಅವರ ಮನೆಗಾದರೂ ಹೋಗಬಾರದಿತ್ತೆ. ಏನೇ ಆಗಲಿ ಒಲ್ಲನ ಬುದ್ಧಿ ಎಲ್ಲಿದ್ದಾನೆ ಓದಿತು. ದುರ್ಯೋಧನ, ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವುದಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರದು ಮಾತನಾಡುತ್ತಿರುವುದು? ಓಹೋ, ದಾಸಿ ಪುತ್ರ ವಿದುರ. ವಿದುರ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ನಿನ್ನಿಂದ ನಾನು ತಿಳಿದುಕೊಳ್ಳಬೇಕಿಲ್ಲ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೂ ಅಧೀನವು ಅಥವಾ ನ್ಯಾಯಕ್ಕೆ ಸರ್ವರೂ ಅಧೀನರು. ವಿದುರ ಬದರದಿರಲೋ ವಿದುರ ಸದರದಿ ದುಡುಕಿ ಬದರದಿರಲೋ ವಿದುರ ಸದರದಿ ಬದರದಿರಲೋ ವಿದುರ ಸದರದಿ ದುಡುಕಿ ಬದರದಿರಲೋ ವಿದುರ ಸದರದಿ ನೆರದ ಸಭೆಯೊಳು ನಿಂತು ಜರಿದು ಈ ಗೌರವನ ವಿದುರ. ನೆರದ ಸಭೆಯೊಳು ನಿಂತು ಜರಿದು ಈ ಗೌರವನ ನುಡಿವೆಯಾದ ಹಿರಿದುಕೊಳ್ಳಲಿ ಕಟ್ಟದೊಳು ವಿದುರ. ನುಡಿವೆಯಾದೊಳ ಹಿರಿದುಕೊಳ್ಳಲಿ ಕಟ್ಟದೊಳು ಬದರದಿರಲೋ ವಿದುರ ಸದರದಿ ನುಡುಕಿ ಬದರದಿರಲೋ ವಿದುರ ಸದರದಿ. ಅಪ್ಪಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತರದಿ ವಿದುರ. ಅಪ್ಪಲಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ತರದಿ ಕಡುವೈರಿ ಪಾಂಡವರ ಹೊರವೈಸಿ ಜಲದಂಕ ಮಂದ ಕುರುದರೆಯ ಧಿಕ್ಕರಿಸಿ ಕಡುವೈರಿ ಪಾಂಡವರ ಹೊರವಹಿಸಿ ಜಲದಂಕ ಮಲ್ಲ ಕುರುದೊರೆಯ ಧಿಕ್ಕರಿಸಿ ದೊರೆಯ ಧಿಕ್ಕರಿಸಿ ಒದರದಿರಲೋ ವಿದುರ ಸದರದಿ ದುಡುಕಿ ಒದರದಿರಲೋ ವಿದುರ ಸದರದಿ ನೆರದ ಸಭೆಯೊಳು ನಿಂತು ಜರಿದು ಈ ಗೌರವನ ವಿದುರ. ನೆರದ ಸಭೆಯೊಳು ನಿಂತು ಜರಿದು ಈ ಗೌರವನ ನುಡಿವೆಯಾದ ಹಿರಿದುಕೊಳ್ಳಲಿ
ಸೆವೆಯಾದೊಳೆ ಇರಿದುಕೊಳ್ಳಲಿ ಕಟ್ಟದ ಒದರದಿರಲೋ ವಿದುರ ಸದರದಿ ನುಡುಕಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ ನುಡುಕಿ ಒದರದಿರಲೋ ವಿದುರ ಸದರದಿ ವೀರರಿಂದ ಪರಿವೃತ್ತನಾದ ಓರ್ವ ಚಕ್ರವರ್ತಿಗೆ ಸಾಮಾನ್ಯ ದಾಸಿ ಪುತ್ರನ ನೀತಿ ವಚನಗಳು ಅನವಶ್ಯಕ. ಸಹೋದರ ದುಶ್ಯಾಸನ, ಈ ವಿದುರನನ್ನು ಇದುವರೆಗೂ ಪೂಜ್ಯನೆಂದು ಹಿರಿಯವನೆಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ಇವನ ಮಾತುಗಳು ಮೇರೆ ಮೀರುತ್ತಿರುವುದು. ಇವನನ್ನು ಈ ಕೂಡಲೇ ಸಭೆಯಿಂದ ಆಚೆಗೆ ದೂಡಿಬಿಡು. ಇಲ್ಲವೋ ಎದುರ ವಚ್ಚಬೋಯ ಎದುರ ವಚ್ಚಬೋಯ ಎದುರ ವಚ್ಚಬೋಯ ಎದುರ ವಚ್ಚಬೋಯ ಎದುರ ತುಳ್ಳ ನಿನ್ನಯ ಬೆರಳು ಮಾತಿಗೆ ತುಳ್ಳ ನಿನ್ನಯ ಬೆರಳು ಮಾತಿಗೆ ಆತಲ್ಲರಿಯ ಹೇಗೆ ಬಗುಳುವೆ ಆತಲ್ಲರಿಯ ಹೇಗೆ ಬಗುಳುವೆ ವಚ್ಚಬೋಯ ಎದುರ ವಚ್ಚಬೋಯ ಎದುರ ವಚ್ಚಬೋಯ ಎದುರ ಅದಮಲ್ಲಿದ್ದ ಕಡೆಯಲ್ಲಿ ನೋಡದು ಅದಮಲ್ಲಿಂದ ಕಡೆಯಲ್ಲಿ ನೋಡದು ಅದಮಲವು ಇವೆ ಚೈನೀತ ಅದಮಲು ಇವೆ ಚೈನೀತ ಅದಮಲವು ಇವೆ ಚೈನೀತ ಅದಮಲು ಇವೆ ಚೈನೀತ ವಚ್ಚಬೋಯ ಎದುರ ವಚ್ಚಬೋಯ ಎದುರ ವಚ್ಚಬೋಯ ಎದುರ ಕೆಲವೋ ಅವಿವೇಕಿತರ ವಯಸ್ಸಲ್ಲಿ ಹಿರಿಯಲು ಕೋಚಿನ ತುಂಬ ಮಾತ್ರಕ್ಕೆ ಬಾಯಿಗೆ ಬಂದರೆ ಬರ್ತದೆ ಅಂದ ಹೆಚ್ಚಿಗೆ ಮಾತನಾಡಿದ್ರೆ ಈ ನನ್ನ ಕಡೆ ಹಪ್ಪಳಿದ್ ಬಿಟ್ಟರು. ಸುಮ್ಮನೆ ಬಾಯಿ ಮುಚ್ಚಿ ಕುಳಿತುಕೋ. ದುರ್ಯೋಧನ, ನನ್ನನ್ನು ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ. ಛೇ ಅವಿವೇಕಿ, ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ನಿನಗೆ ಹೇಳಿಯೇ ತೀರಬೇಕು. ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವ ನಿನ್ನ ನಾಲಿಗೆಯು ಸೇರಿಗೋಬರದೆ. ಹಿಂದೆ ದ್ರೌಪದಿಯ ವಸ್ತ್ರಾಪರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ಅವನು ನಿನ್ನ ತೊಡೆಯನ್ನು ಪ್ರಹರಿಸಿಕೊಳ್ಳಲು ಇಟ್ಟಿದ್ದ ಈ ನನ್ನ ಧನಸ್ಸನ್ನು ಈಗಲೇ ಮುರಿದಾಗುವನು. ಇದರಂತೆ ನೀನು ನಾಶವಾಗುವಂಚಕ. ಪ್ರಮಾದವಾಯಿತು ಸುಯೋಧನ. ಪೂಜ್ಯನಾದ ವಿದುರನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈತರ ನಿನ್ನ ಧನುಧಾರಿಯಾಗಿ ನಿಂತಿದ್ದರೆ ಈ ಮೂರು ಲೋಕದಲ್ಲಿ ನಿನ್ನನ್ನು ಗೆಲ್ಲುವಂತಹ ವೀರ ಯಾರುತ್ತಿದ್ದರು? ಕರ್ಣ, ಈ ವಿದುರನ ದೊಡ್ಡ ಬೆದರಿಕೆಗೆ ನೀನು ಹೆದರುವುದೇ? ದುರದೋ ಪಾರ್ಥನ ಚಿರವಂ ಧರಣಿಗೆ ದುರುಳಿ ಬೆಲೆನು ತಮ್ಮ ಶಪಥವನಾಂತು ಮಹೇಶ್ವರ ಕುವರನಂ ಮೆಚ್ಚಿಸಿ ಕರ್ಣ, ಮಹೇಶ್ವರ ಕುವರನಂ ಮೆಚ್ಚಿಸಿ ವರಚಾಪವನಾಂತು ನಿನಗೆ ಸಮಾನರಿಯರೇ ಕರ್ಣ. ಕರ್ಣ, ಈ ವಿದುರನ ದೊಡ್ಡ ಬೆದರಿಕೆಗೆ ನೀನು ಹೆದರುವುದೇ? ಇವನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು ಅಥವಾ ಇವನ ಬಿಲ್ಲಿಂದ ಆಗುವ ಕಾರ್ಯವಾದರೂ ಏನು? ಈಗ ಎಲ್ಲರೂ ಕೇಳಿರಿ. ಆ ಕೃಷ್ಣನು ಬಂದಾಗ ಯಾರಾದರೂ ಎದ್ದು ನಿಂತು ಗೌರವಿಸಿದ್ದೇ ಆದರೆ ಅಂತಹವರನ್ನು ಈ ಕೂಡಲೇ ಸಭೆಯಿಂದ ಆಚೆಗೆ ದೂಡಲಾಗುವುದು. ಎತ್ತರ ಸಹೋದರ ದುಶ್ಯಾಸನ, ಪಾಂಡವ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೇನಲ್ಲ, ಅದನ್ನು ಇಲ್ಲಿದ ಆ ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡ್ತಾ ಕುಳಿತಿರುವೆನು. ಈಗ ಸಿದ್ಧವಾಗಿರುವುದು. ಧರಿಸುವೆ ಧರ್ಮ ದೀಕ್ಷೆಯ, ಧರಿಸುವೆ ಧರ್ಮ ಸಾಕ್ಷಿಯ, ಧರಿಸುವೆ ಧರ್ಮ ದೀಕ್ಷೆಯ.
ಅಗಣಿತ ಮಹಿಮನು ನಾನೇ ಪರಮಾತ್ಮನು ಅಗಣಿತ ಮಹಿಮನು ನಾನೇ ಪರಮಾತ್ಮನು ಧರಿಸುವೆ ಧರ್ಮ ದೀಕ್ಷೆಯ ಧರಿಸುವೆ ಧರ್ಮ ಸಾಕ್ಷಿಯ ಧರಿಸುವೆ ಧರ್ಮ ದೀಕ್ಷೆಯ ಧರಿಸುವೆ ಧರ್ಮ ದೀಕ್ಷೆಯ ಧರಿಸುವೆ ಧರ್ಮ ದೀಕ್ಷೆಯ ಈ ದುರ್ಯೋಧನ ಎಷ್ಟು ದುರಂಕರದ ಮೆರೆಯಿತನು ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸುವಾಗ ಈತನು ಖಂಡಿತ ಸಹ ಕುಳಿತಿರುವಲ್ಲ ಇರಲಿ ನನ್ನ ಪಾದದಿಂದ ಭೂಮಿಯನ್ನು ಮಿಟ್ಟಿ ಆತನೇ ಬಂದು ನಮಸ್ಕರಿಸುವ ಮಾಡಿದನು ಯೋಗ ಮಾಯೆ ಜಾಗರೀತಳಾಗು ದುರ್ಯೋಧನ ಕುರುಚಕ್ರೇಶ್ವರನಾದ ನೀನು ದೂರನಾಗಿ ಬಂದಿರುವ ನನಗೆ ನಮಸ್ಕರಿಸುವುದೇ ಚೇಚೆ ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ನಾನು ನಿನಗೆ ನಮಸ್ಕರಿಸುವುದೇ ನೀನು ಬಂದ ಉದ್ದೇಶ ದೂತನಾಗಿ ದೂತನಾಗಿ ಬಂದ ನಿನ್ನಲ್ಲಿ ದೂತ ಲಕ್ಷಣಗಳು ಇವೆಯೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಮಸ್ಕರಿಸಿದನೆಂದು ಹೆಮ್ಮೆ ಪಟ್ಟುಕೊಳ್ಳಬೇಡ ಬಂದದ್ದಾಯಿತು ಆ ಪೀಠದಲ್ಲಿ ಕುಳಿತುಕೋ ಕೃಷ್ಣ ದುರ್ಯೋಧನ ನಿನಗೆ ನರ್ತನವೆಂದರೆ ಬಲು ಇಷ್ಟವಲ್ಲವೇ ಇದ್ದರೂ ಇರಬಹುದು ಇರಬಹುದೇನು ಇದ್ದೇ ಇದೆ ನನ್ನ ರೋಧ ನರ್ತಕಿಯಿಂದ ನಡೆಯಲಿರುವ ನರ್ತನವನ್ನು ನೋಡಿ ಸಂತೋಷವನ್ನು ಪಡುವಂತೆ ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ ಕರುಣಾಳ ಗುರುಗೋಪರಾಜೇಶ್ವರ ಕರುಣಾಳ ಗುರುಗೋಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳ ಗುರುಗೋಪರಾಜೇಶ್ವರ ವಿಪುಭಯಂಕರ ರೂಪ ಮನೋಹರ ವಿಪುಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ವಿಪುಭಯಂಕರ ರೂಪ ಮನೋಹರ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಕೌರವ ಕೌರವೇ
ಭಯಂಕರ ರೂಪ ಮನೋಹರ ತಾಪ ವಿಜಯ ಬಲ್ಲ ಕರ್ಣನ ಪರಮಾಪ್ತ ತಾಪ ವಿಜಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಕೌರವ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಇತದಿ ಚತುರ ಸೋದರ ಮಾವನ ಗಿತದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಪಲ್ಲವ ಎಲ್ಲವ ಪಲ್ಲವ ಈ ಚಂದ್ರ ಪಲ್ಲ ಎಲ್ಲವ ಬಲ್ಲವ ಈ ಜಗ ಮಲ್ಲ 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 ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಲ ಕುರುಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀನ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧಿ ಕರುಣಾಲ ಕುರುಪರಾಜೇಶ್ವರ ನೀಲವರ್ಣದಾರಿ ಚೆಲುವ ಕೊಳಲನಾದದಿ ಜಗವನ ಮರುಳುಗೊಳಿಪ ಹರಿ ಮುರಾರಿ ಈ ನರ್ತಕಿಯ ಪ್ರಣಾಮ
ಏನೆಂದು ಹೇಳಿದಿರಿ ನರ್ತಕಿಯರೇ? ಮತ್ತೊಮ್ಮೆ ಹೇಳಿ. ಭೀಮನಿಗಿವನು ವೈರಿ ನಮ್ಮ ಹಸ್ತಿನಾಪುರ ತೊಡೆಯ ಗದದಾರಿ. ಕೃಷ್ಣನಿಗಿವನು ನಡುವೈರಿ ನಮ್ಮ ಹಸ್ತಿನಾಪುರ ತೊಡೆಯ ಗದದಾರಿ. ಇವನಿಗೆ ಇಲ್ಲ ಯಾರು ಸಾಟಿ, ಇವನಿಗೆ ಇಲ್ಲ ಯಾರು ಸಾಟಿ, ಇವನಿಗೆ ಇಲ್ಲ ಯಾರು ಸಾಟಿ. ಇವನಿಗೆ ಇಲ್ಲ ಯಾರು ಸಾಟಿ. ಚಲದಂಕ ಕುರುದೊರೆಯೇ, ಚಲದಂಕ ಕುರುದೊರೆಯೇ, ಚಲದಂಕ ಕುರುದೊರೆಯೇ ನಿನಗಾರು ಸಾಟಿ. ಕರುಣಾಳ ಕುರುಭೂಪರಾಜೇಶ್ವರ, ಕರುಣಾಳ ತಾಗದೆ ಮಿತಗ ಜಣು ತಾಗದೆ ಮಿತಗ ಜಣು ತಾಗದೆ ಮಿತಗ ಜಣು ತತ್ತಿತ್ತ ತಾಗದೆ ಮಿತಗ ಜಣು ತಾಗದೆ ಮಿತಗ ಜಣು ತಾಗದೆ ಮಿತಗ ಜಣು ತತ್ತಿತ್ತ ತಾಗದೆ ಮಿತಗ ಜಣು ತತ್ತಿತ್ತ ತಗದಗ ಜಣು ತತ್ತಿತ್ತ ತಗದಗ ಜಣು ತಗದಗ ಜಣು ತಗದಗ ಜಣು ತತ್ತಿತ್ತ ತಗದಗ ಜಣು ತಗದಗ ಜಣು ತತ್ತಿತ್ತ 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 ತಿತ್ತ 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 ಧಾಮ್ ತಗದಗ ಜಣು ಧಾಮ್ ತಗದಗ ಜಣು ತಗದಗ ತಗದಗ ತತ್ತಿತ್ತ ಇಡ್ದ ತತ್ತಿತ್ತ ಇಡ್ದ ಧಾಮ್ ತಗಿತ ತಗ ತಗಿತ ಧಾಮ್ ತಗಿತ ಧಾಮ್ ತಗಿತ ತಗ ತಗಿತ ಧಾಮ್ ತಗಿತ ತಗ ತಗಿತ ತಗ ತಗಿತ ತಗ ತಗಿತ ದಿಮ್ ದಿಮ್ ತಗ ತಗಿತ ತಗ ತಗಿತ ತಗ ತಗಿತ ದಿಮ್ ದಿಮ್ ಮಿಲಂಗ ದಿಮ್ ಮಿಲ ದಿಮ್ ಮಿಲಂ ಲೋ ದಿಮ್ ಮಿಲಂಗ ದಿಮ್ ಮಿಲಂ ಲೋ ದಿಮ್ ಮಿಲಂಗ ದಿಮ್ ಮಿಲ ದಿಮ್ ಮಿಲಂ ತಗ ತಗಿತ ತಗ ತಗಿತ ತಗ ತಗಿತ ದಿಮ್ ದಿಮ್ ತಗ ತಗಿತ ದಿಮ್ ದಿಮ್ ತಗ ತಗಿತ ತಗ ದಿಮ್ ಮಿಲಂಗ ತಗ ದಿಮ್ ಮಿಲಂಗ ಜನು ತಗ ದಿಮ್ ಮಿಲಂಗ ತಗ ಜೋಂ ತಗ ಜೋಂ ತಗಿತ ಜೋಂ ತಗಿಲ ಓದರ ಜೋಂ ತಗ ಜೋಂ ತಗಿತ ಜೋಂ ತಗಿಲ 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 ಕರುಣಾಳು ಗುರುಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ದೀನ ಕರುಣಾಳು ಗುರುಭೂಪರಾಜೇಶ್ವರ ರಾಜೇಶ್ವರ ರಾಜೇಶ್ವರ ರಾಜೇ ತಿಳಿಸುವೆನು. ಪರಮ ಪೂಜ್ಯರ ಆಚಾರ್ಯರೇ, ವೃದ್ಧರೇ, ಕೌರವರ ಪಕ್ಷೀಯರೇ, ಈ ದಿವಸ ನಾನು ಪಾಂಡವರ ರಾಯಭಾರಿಗೆ ಬಂದಿರೋನು. ಅವರು ಕಳಿಸಿದ ಸಂದೇಶವನ್ನು ನಿಮ್ಮ ಮುಂದಿಡುವೆ ನಮ್ಮ ವಿಭ್ರತ. ಕುರು ಪಾಂಡವರ ರಾಜನೀತಿ ಕಾರ್ಯಗಳು ಇಲ್ಲೇ ನಿರ್ಣಯಿಸಪಡಬೇಕಾದ್ರಿಂದ ನಾನು ಹೇಳುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲೇನಾದರೂ ಅಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಯಿದ್ರೆ ಈ ರೀತಿ ಮಾಡದಿದ್ದರೆ ಮುಂದಾಗುವ ಅನರ್ಥಗಳಿಗೆ ನೀವೇ ಕಾರಣರಾಗುವಿರಿ. ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರುಗಳ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಣಯಿಸಪಡುವುದನ್ನು ತಿಳಿಯಿರಿ. ಪವಿತ್ರವಾದ ಭರತ ಭೂಮಿಯನ್ನು ಅಮೃತಧರೆಯಿಂದ ಅಭಿಷೇಕ ಮಾಡುವಿರೋ, ಇಲ್ಲವೇ ಭಯಂಕರ ರಕ್ತಧರೆಯಿಂದ ಮಾತೃಮೂರ್ತಿಯನ್ನು ತೊಯಿಸುವರು? ಈ ಎರಡನ್ನೂ ನಿರ್ಣಯಿಸಪಡಬೇಕಾಗಿದೆ. ಈ ಪಿಟಿಕೆಯಲ್ಲಿ ಹೆಚ್ಚು ಕಾರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟದೂತದಲ್ಲಿ ಪರಾಜಿತನಾದ ಮೇಲೆ ಧರ್ಮವಂತರು ಸತ್ಯಶೀಲರ ಪಾಂಡವರು ವನವಾಸ ಅಜ್ಞಾತವಾಸವನ್ನು ಮುಗಿಸಿ ಹಿಂತಿರಲವೇ ಇನ್ನು ನಿಮ್ಮ ವಾಗ್ದಾನ ಉಳಿದಿದೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡು ಮುಂದೆ ವಾಗ್ದಾನ ಮಾಡದಂತೆ ಅರ್ಧ ರಾಜ್ಯವನ್ನು ಕೊಡಿ. ಸಭಾಸದರೆ
ಪಾಂಡವರ ನ್ಯಾಯವಚನ ಕೇಳಿದ್ದೀರಾ? ನೀವು ಬಾಲ್ಯದಿಂದ ತೋರಿಸಿದ ದೀರ್ಘ ವೈರವನ್ನು ಮರೆಯಲು ಅವರು ಮುಂದಾಗಿದ್ದಾರೆ. ಲಾಕ್ಷಾಗೃಹ, ದಹನ, ಕಪಟ ದೂತ ಇವೆಲ್ಲಕ್ಕಿಂತ ಮಿಗಿಲಾಗಿ ದ್ರೌಪದಿ ವಸ್ತ್ರಾಭರಣ ಈ ಮಹಾ ಪಾಪಗಳನ್ನು ಮನ್ನಿಸಿ ಅವರಿಗೆ ಬರಬೇಕಾದ ಭಾಗಕ್ಕಾಗಿ ನಿಮ್ಮನ್ನು ಯಾಚಿಸಿರುವಾಗ ಇಂತಹ ಸುಸಮಯ ಅರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಸಮ್ಮತಿಸಿ ಅವರ ಸಂದೇಶರೊಡನೆ ಕುರುಪಿತ ಭೀಷ್ಮರೇ, ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರ್ಯಾರು? ಭರತ ಭೂಮಿಗೆ ಸ್ವತಂತ್ರರ್ಯಾರು? ಗುರುಕುಲಕ್ಕೆ ಗುರು ದ್ರೋಣರೇ, ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ಧರ್ಮ? ಕಪಟ ವಂಚನೆ ಮೋಸ ಹಠ, ಕಪಟ ವಂಚನೆ ಮೋಸ ಹಠ, ಅರಸಿ ಕುಲ ಧರ್ಮ ನಸಿದಿದೆ ಮಹಾರಾಯ. ಧರಣಿಯ ಆಳಿದವರೆಲ್ಲ ಮರಳಿ ಬರೋನು, ಧರಣಿಯ ಆಳಿದವರೆಲ್ಲ ಮರಳಿ ಬರೋನು. ಸಂಧಿ ಬೇಡಲು ಬಂದ ರಾಯಮಾರಿಯು ನಾನು, ಭರತ ಕುಲಾಂಕಿತನಲ್ಲವಯ್ಯ. ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಯಮಸುತ ಭೀಮಾರ್ಜುನನ ಕುಲ ಸಹದೇವ, ಸಾಮಾನ್ಯರೆಂದು ಹುಡುಕಬೇಡ. ಸಮಭಾಗವನಯಿಸು, ಸಮಭಾಗವನಯಿಸಿ ಸುಖದಿ ಬಾಳು ಸುಯೋಧನ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ತೆರೆದೇನೆ. ವಿಚಾರಗಳನ್ನು ಕರ್ತವ್ಯಗಳನ್ನು ಪಾಲಿಸಬೇಕಾದ್ದು ಪ್ರಾಜ್ಞರ ನಿಮ್ಮೆಲ್ಲರಿಗೂ ಸೇರಿದೆ. ದುರುಳ್ಳರ ಬೋಧೆಗೆ ಕಿವಿ ಕೊಡದಿರುವುದಕ್ಕೆ, ದುರುಳ್ಳರ ಬೋಧೆಗೆ ಕಿವಿ ಕೊಡದಿರುವುದಕ್ಕೆ, ದುರುಳ್ಳರ ಬೋಧೆಗೆ ಕಿವಿ ಕೊಡದಿರುವುದಕ್ಕೆ, ರಾಜ್ಯವ ನೀಡಿತು ಸುಖದಿ ಬಾಳು, ರಾಜ್ಯವ ನೀಡಿತು ಸುಖದಿ ಬಾಳು. ಏತಕ್ಕೆ ಅನುಜರು ಬಿಡುಪಂತ, ಏತಕ್ಕೆ ಅನುಜರು ಬಿಡುಪಂತ, ಬಿಡುಪಂತ. ದುರ್ಯೋಧನ, ಪಿತಾಮಹ, ಆ ಪಾಂಡವರೆಲ್ಲರೂ ನಿಮ್ಮ ಚಿಕ್ಕಪ್ಪನ ಮಕ್ಕಳಲ್ಲವೇ? ನಿನ್ನ ಸಹೋದರರಲ್ಲವೇ? ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ನೀನು ಸುಖದಿಂದ ಬಾಳುವಂತನಾಗು.
ಶ್ರೀಕೃಷ್ಣನ ಮಾತು ನನ್ನ ಮಾತು ಒಂದೇ ಆಗಿರುವುದು. ಇದೇ ನನ್ನ ಅಭಿಮತ. ದುರ್ಯೋಧನ, ಪಿತಾಮಹ ಭೀಷ್ಮರು ಹೇಳಿದಕ್ಕಿಂತ ನಾನು ಹೆಚ್ಚಿಗೆ ಹೇಳಿದಾರೆ. ರಾಜ್ಯವೆಲ್ಲ ನೀನೇನು ವಿಜಯದಶರ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ದುರ್ಯೋಧನ, ಯಾರದು ಮಾತನಾಡುತ್ತಿರುವುದು? ಓಹೋ, ದಾಸಿ ಪುತ್ರ ವಿದುರ, ಸಾಕು ಮಾಡು ನಿನ್ನ ಅರಣ್ಯರೋಧನ. ದುರ್ಯೋಧನ, ನಿನ್ನಂತವನಿಗೆ ಉಪದೇಶ ಮಾಡುವುದು ನನಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿನ್ನ ಅರಣ್ಯರೋಧನ. ಹೌದು, ನನ್ನ ರೋಧವು ಅರಣ್ಯ ರೋಧನಿಗೆ. ನಿನ್ನಂತವರಿಗೆ ಉಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವವರನ್ನು ನೋಡಿದಾಗ ವಿವೇಕವನ್ನು ಹೇಳುವುದು ನಮ್ಮಗಳ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಶ್ರೀಕೃಷ್ಣ ಪರಮಾತ್ಮರು, ಗುರು ದ್ರೋಣರು, ಭೀಷ್ಮರು, ಪಿತಾಮಹ ಕೃಷ್ಣರು ಹೇಳಿರುವುದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲವರಲ್ಲಿ. ಎಲ್ಲ ರಾಜ್ಯವನ್ನೆಲ್ಲ ನೀನೇ ಅನುಭವಿಸು. ನಿನ್ನ ಇಚ್ಛೆ ಎಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಇದರ ಈ ನೀತಿಯನ್ನು ಪಾಂಡವರಿಗೆ ಹೇಳಲೆಲ್ಲ ಏಕೆ? ನಿನಗಾಗಲಿ ಅಥವಾ ಆ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರವೇ ದೋಷವು ಕಾಣುತ್ತಿರುವುದಲ್ಲವೇ? ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರರ ಪಕ್ಷಪಾತಿಗಳಾದ ನೀವುಗಳಿಗೆ ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದಿರಿ. ಇನ್ನು ಈ ಮಹಾನುಭಾವ ಕೃಷ್ಣ ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿಮ್ಮೆಲ್ಲರ ಮಾತುಗಳಿಗೆ ಮರುಳಾಗಿ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಒಳಕು ನೀರಲ್ಲ ಕೃಷ್ಣ, ಒಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಶಯದ ದುರಾಭಿಮಾನ. ಯೋಚನೆ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡು ನಿನ್ನ ಈ ವಾಕ್ಪಟುತ್ವವನ್ನು. ಏನೆಂದೇ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ಅದು ಆಗಲ್ಲ ಕೃಷ್ಣ. ಹೇಳುವೆನು ಕೇಳು. ಭರತ ಕಂಡವ ಜಯಿಸಿ ಹರುಷದಿ ಗುರುಕುಲವ ಪಾಲಿಸುತ್ತಿಪ್ಪ ಜನಗದ ಪಂಡ ಭೀಮನ ಗುಂಡಿಗೆ ಸೀಳಲ್ ಪಂತಗೈದ ಅನುಜನಿಗದಾರು ಸಾಟಿ ಕುಮಾರ ಸ್ವಾಮಿಯನ್ನು ಮೆಚ್ಚಿಸಿ ಕುಮಾರ ಸ್ವಾಮಿಯನ್ನು ಮೆಚ್ಚಿಸಿ ಕಾಲವಿದ ಧನವನ್ನು ಪಡೆದ ಈ ಕರ್ಣನಿಗದಾರು ಸಾಟಿ ಸಮಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿಂದ ಸದೆಬಡಿವರು ಅಕುಟ ಮರ್ದನರ. ಕೃಷ್ಣ, ಕೃಷ್ಣ, ಈ ದುರ್ಯೋಧನನನ್ನು ಸದೆಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು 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 ದುರಾಗ್ರಹ. ಲೋಕೈಕ ವೀರನಾದ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ? ಅದು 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 ದುರಹಂಕಾರ. ಸ್ವಾಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಬಡಿಯ ಸ್ನೇಹವನ್ನು ಬಯಸಿದರಲ್ಲವೇ ಅವರು? ಅದು ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಕೀರ್ತಿ ಧ್ವಜ ಪತಾಕೆಯನ್ನು ಆರಿಸಬೇಕೆಂದರಲ್ಲವೇ ಅವರು? ಅದು ಅದು ದುರಾಭಿಮಾನ. ನಾವೇ ಸಮರ್ಥರು, ನಾವೇ ಜಯಶೀಲರು ಎಂದು ಹೆಮ್ಮೆ ಪಟ್ಟುಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಗತಿಗೆಟ್ಟ ಪಾಂಡವರು? ಅದು ಅದು ದುರಾಶಯ. ಎತ್ತೇನು ಕೃಷ್ಣ, ನೀವ್ಯಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸದು, ಚಲಿಸಲಾರದು, ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ.
ನನ್ನ ಮಾತುಗಳೆಲ್ಲವೂ ತನಗೆ ಒಪ್ಪಿದವು. ಈ ಕುರು ಸೋದರ ಉದಯದಲ್ಲಿ ಪ್ರಚಲಿಸುತ್ತಿರುವ ಪಾಪಜ್ವಾಲಿಯು ಎಂದಿಗೂ ಶಾಂತ ಆಗುವುದಿಲ್ಲ ಕೃಷ್ಣ, ಶಾಂತ ಆಗುವುದಿಲ್ಲ. ಹೇಳಿ ಪಾಲ್ನ ಕೂಡಿ ಪಾಲ್ಬೋದು ಹೇಳಲು ಹೇಳಲು ಸಹೋದರ ಹೇಳಿ ಪಾಲ್ನ ಕೂಡಿ ಪಾಲ್ಬೋದು ಹೇಳಲು ಹೇಳಲು ತರದು ಹೇಳಲು ನಾನು ಬರಬಹುದು ಕಾಡಿಗೋಗಲು ಮಾಡಲಾಗ್ತು ರಾಜ್ಯವನ್ನು. ನಾನು ಬರಬಹುದು ಕಾಡಿಗೋಗಲು ಮಾಡಲಾಗದು ರಾಜ್ಯವನ್ನು, ಮಾಡಲಾಗದು ರಾಜ್ಯವನ್ನು, ಮಾಡಲಾಗದು ರಾಜ್ಯವನ್ನು. ದುಷ್ಟ ಪಾಂಡವ ಗಟ್ಟಿ ಬೆಳೆಯಿದೆ, ದುಷ್ಟ ಪಾಂಡವರ ಕೆಲವಾಗಲ್ಲ ಆದೆಲ್ಲ ಪಡಲೇಬೇಕಿರಲು ಸದಾ ಸೇವೆ ಸಾಬರು ಹೋದವರು ಈ ದುಶ್ವಾಸಲ ಆದೆಲ್ಲ ಸಮಸ್ತ ಪಾಂಡವರ ಸೈನ್ಯವನ್ನ ಅಲ್ಲೋಲ ಕಲ್ಲೋಲ ಮಾಡಬಲ್ಲ ಗಂಡು ಗರಿಗಳು ಆ ಬಂದು ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ನಿನ್ನ ಪುಣ್ಯತನ ಎಲ್ಲಿಗೆ ಕಲ್ಯಾಗಿ ಹೋಗಲಿ. ಹೋಗು ಹೋಗು, ಯುದ್ಧಕ್ಕೆ ಸಮರವೇ ಸಿದ್ಧ. ಭಲೇ ಭಲೇ ಸಹೋದರ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಪರಮ ವೈರಿ ಅರ್ಜುನನ ಮೇಲೆ ನನ್ನ ಹಗೆಯ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ಚಲಿಸದೋ ರಾಧೆಯನ ಪಂಥ ಬಿದ್ದ ನುಡಿಗಳಿಂದ, ಚಲಿಸದೋ ರಾಧೆಯನ ಪಂಥ ಬಿದ್ದ ನುಡಿಗಳಿಂದ, ಮತಿಗೆಟ್ಟು ನುಡಿವಿರೇಕೆ ಮಹಾರಥಿ ಕರೆಂಧೆನಿಸಿ ನೀವುಗಳು, ಮತಿಗೆಟ್ಟು ನುಡಿವಿರೇಕೆ ಮಹಾರಥಿ ಕರೆಂಧೆನಿಸಿ ದುರಪಾರ್ಥನ ಶಿರವ ಹರಿವ ತನಕ, ಆ ದುರಪಾರ್ಥನ ಶಿರವ ಹರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ರಾಜೇಂದ್ರ, ಈ ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಥ ವೀರ ಕ್ಷತ್ರಿಯರಿಗಲ್ಲ. ಕರ್ಣ, ನೀನು ಅವರಂತೆ ಮಾತನಾಡುತ್ತಿರುವೆ. ಅರ್ಜುನ ಮೇಲೆ ವೈರತ್ವಕ್ಕಾಗಿ ಇಡೀ ಕುರುಕುಲ ವಂಶವನ್ನೇ ಧ್ವಂಸ ಮಾಡೋರಟ್ಟಿರವಲ್ಲ, ಇದು ನಿನ್ನ ಧರ್ಮವೇ? ಪರಮಾತ್ಮ, ಧರ್ಮ ಕರ್ಮದ ವಿಮರ್ಶೆ ಅದು ನಿಮ್ಮ ಬಾಯಲ್ಲಿ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಅಲ್ಲವೇ ಕೃಷ್ಣ? ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ, ದೂತನಾದರೂ ಏಕೋ ತಾತನಾರೋ, ಈತವ ಕೆಣಕಿ ಫಲಿಸಿದೊಡೆ ಮುಂದೆ ಬರುವುದೋ ಘೋರ ಸಮರ. ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಪರಮಾತ್ಮ, ಪಾಂಡು ತನಯಾರ ಹಿತವನ್ನು ಬಯಸುತ್ತ
ಪಾಂಡು ತನಯಾರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕ ಆಡಲು ಬಂದೆಯ ಸಂಧಿಯ ನಾಟಕ ಆಡಲು ಬಂದೆಯ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದು ನಿನಗೆ ವಲ್ಲಭನೇ ಹಠವಂತರು ನಾವು ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ತಿಳಿಲಿ ಹಠವಂತರು ನಾವು ದಿಟವಿದು ತಿಳಿಲಿ ದುರದಳು ಪಾತನ ಸ್ಥಿರ ನಡಿರುವೆನು ದುರದಳು ಪಾತನ ಶಿರ ಕಡಿದಿಡುವೆನೋ ಪಾತನ ಶಿರ ಕಡಿದಿಡುವೆನೋ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ ಪರಮಾತ್ಮ ಆ ನಿನ್ನ ಪ್ರಾಣ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೇ ಅಲ್ಲವೇ ಆ ನಿನ್ನ ಧರ್ಮಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ತನು ಮನ ದನಗಳರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು ಯದುಪತಿ ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ ಕರ್ಣ ನಿನ್ನ ದರ್ಪದ ನುಡಿಗಳಿಂದ ಯಾದವಾಗ್ರಣೆ ಕಂಠವು ಬಿಗಿದಪ್ಪಿದಂತಾಯ್ತಲ್ಲವೇ ಓಹೋ ಮೇರೆ ಮೀರಿತು ಮದನ್ಮತ್ತನಾರ ನಿಮ್ಮಗಳಿಗೆ ಮಾತಾಡೋದೇ ನಿಶ್ಚಿತ ಆದ್ರೂ ಒಂದು ಮಾತನ್ನು ಹೇಳುವನು ಕೇಳಿ ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಸೌರ ಸಾಹಸದ ವಿರಾಜಿಸುವ ಸಹೋದರ ನಿರಾಕರಿಸಿದೈ ಭಾರತ ಭೂಮಿ ಸದೈಸಿ ದುರಾಸ ಜಯಿಸಿ ದುರಾಶ ಕರೆಸಿ ಗನಿ ಅನುಜಾತರ ಕರೆಸಿ ಗನಿ ಅನುಜಾತರ ದರೆಯ ನಿತ್ತು ಖ್ಯಾತಿ ಪಡೆಯಾಗುವೀರ ದರೆಯ ನಿತ್ತು ಖ್ಯಾತಿ ಪಡೆಯಾಗುವೀರ ವೈರವನ್ನೇ ನೀಗಿ ನಿಮ್ ಸೈರಣಿಯ ತಾಳೆ ಯೋದ್ರ ವೈರವನ್ನೇ ನೀಗಿ ನಿಮ್ ಸೈರಣಿಯ ತಾಳೆ ಬಾಳೈ ಪರ ಧರ್ಮ ನಿರಿತ ಸುಗುಣ ಚರಿತ ಕರುಣ ಮುರಿತ ವರಗುಣಯುತ ನೆನೆಸಿ ಪರೆದರೆಯ ಬಾಳೈ ಬಲು ಧರ್ಮ ನಿರಿತ ಸುಗುಣ ಚರಿತ ಕರುಣ ಮುರಿತ ವರಗುಣಯುತ ನೆನೆಸಿ ಪರೆದರೆಯ ಭಾರತ ಭೂಮಿ ಸದೈಸಿ ದುರಾಸ ಸಮಾನ ಶೌರ್ಯ ಸಾಹಸತೆ ವಿರಾಜಿಸುವ ಸಹೋದರ ನಿರಾಕರಿಸಿದೈ ಭಾರತ ಭೂಮಿ ಸದೈಸಿ ದುರಾಸ ಜಯಿಸಿ ದುರಾಶ ದುರ್ಯೋಧನ ಒಂದು ಸಾರಿ ಗುರು ಹಿರಿಯರನ್ನು ಬಂಧುಗಳನ್ನು ಮಿತ್ರನು ಸೃಷ್ಟಿಸಿ ನೋಡು ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲ ವಂಶವನ್ನೇ ಧ್ವಂಸ ಮಾಡಲು ಹೊರಟಿರವಲ್ಲ ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು ಅವರಿಗೆ ಶಾಂತಿ ಮಮತೆಯ ಸ್ನೇಹದ ಹೊರತು ಮತ್ತೇನು ಬೇಡ ಯೋಚಿಸು ಇದು ನಿನಗೆ ಅತ್ಯಂತ ಮಹತ್ತರವಾದ ವಿಷಯ ಸಂಧಿಯನ್ನು ನಿರಾಕರಿಸಬೇಡ ಅಲ್ಪ ಸಮಯದಲ್ಲಿ ಮಹಾಫಲಗಳು ಹೊಂದುವೆ ಶತ್ರುಗಳು ನಿನ್ನ ತಲೆಬಾಗಿ ಕ್ಷಮಾ ಭಿಕ್ಷೆಯನ್ನು ಬೇಡುವರು ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು ಪಾಂಡುನಂದನೊಡನೆ ಸಮಾನ ಭಾವದಿಂದ ಪವಿತ್ರಾಜ್ಞದಲ್ಲಿ ದೀಕ್ಷಿತನಾಗು
ನೀನು ವಿಶ್ವದಲ್ಲಿ ಅಪ್ರತಿಮೆನಿಸುವೆ. ಆ ವಿಶ್ವ ಜಗತ್ತು ನಿನ್ನನ್ನು ನರಪತಿ ಎಂದು ಹೊಗಳುವರು. ನೀನು ಪಾಂಡವರ ಮೇಲೆ ಹಕ್ಕನ್ನು ಒಪ್ಪಿಕೊಳ್ಳದರೆ ಹೋಗಲಿ, ಅವರ ಇಷ್ಟಾರ್ಥವನ್ನು ನೆರವೇರಿಸು, ಸಂಧಿಗೆ ಸಮ್ಮತಿಸು. ದಾನವ ವಿಜಯು ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ, ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವನ ಕೋಟಿ ನಿದ್ರದ ಸಲುವಾಗಿ. ಈ ದಿವಸ ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವನು. ಭಿಕ್ಷೆ ಪ್ರದಾನ ಮಾಡಕೋರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇನು ಯದುಪತಿ? ಪಾಂಡವರು ಜೂಜಾಡಿ ಸಕಲ ರಾಜ್ಯ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ, ಅಥವಾ ಸತ್ಯ ಪರಿಪಾಲನೆಗಾಗಿ ಅರಣ್ಯವಾಸ ಅಜ್ಞಾತವಾಸವನ್ನು ನಡೆಸಿದ್ದು ಅಧರ್ಮದ ಕಾರ್ಯವು? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಪರಂತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲಿ. ಕೃಷ್ಣ, ಕ್ಷಾತ್ರ ಧರ್ಮ ವಿಹುದೇ ಏಡಿ ಪಾಂಡವರಲಿ. ರೂಢಿಯೊಳಗವರದೆಂದು ಶ್ರೇಷ್ಠರೆನಿ ಪರೈ. ಮೂಢತನವಿದಲ್ಲವೇ ಈ ಸಂಧಿಯ ಬಯಕೆ? ಅರಿತು ನೀನಿದೆಲ್ಲವ ಕೃಷ್ಣ, ಅರಿತು ನೀನಿದೆಲ್ಲವ ಕ್ರಾಂತಿ ಮೂಡಿದೆಯ ಮುಕುಂದ. ಕೃಷ್ಣ, ಈ ಸಾಮ್ರಾಜ್ಯವನ್ನು ಕೃಷ್ಣ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು ಕೃಷ್ಣ, ನನ್ನಿಂದಾಗದು. ನನಗೆ ಯುದ್ಧದ ಭಯವನ್ನು ತೋರುವೆಯಾ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಏನೆಂದು ಕೇಳಿದೀಯಾ? ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸು ಯಾಗದಲ್ಲಿ ಪಾಂಡವರ ಸಂಪತ್ತು ನೋಡಿ ಕರಗಿದ ನೀನು ಈ ಶಕುನಿ ಸಲಹೆಯಂತೆ ಯಧಿಸನನ್ನು ಕಪಟದ ಕೇಳ್ತಂದು ಮಾಡುತ್ತೀಯಾ? ನಿನ್ನ ಸಹೋದರ ಪತ್ನಿಯನ್ನು ರಾಜಸಭೆಯಲ್ಲಿ ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯ ಧೂಮಿಕೇತುವಿನಂತೆ ನಿನ್ನನ್ನು ಹಿಂಬಾಲಿಸುವ ನೆನಪಿನಲ್ಲಿಡು. ವಾರಣಾಥ ಅವರ ಅರಗಿನ ಮನೆ, ಏಕಚಕ್ರದಲ್ಲಿ ಕುಂತಿಗಾದ ಭಂಗ, ಸರ್ಪಭಂಗ, ವಿಷಭೋಜನ, ಸರ್ಪಭಂಗ ಇವೆಲ್ಲವನ್ನೂ ಮರೆತೆಯ. ಭೀಷ್ಮ, ದ್ರೋಣ, ಗುರುಜನರ ಮಾತು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರೇರೇತ ನಿನಗೆ ಎಂದಿಗೂ ಕೀರ್ತಿಯು ಶ್ರೇಯಸ್ಸು ಲಭಿಸಲಾರದು. ಕೃಷ್ಣ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ, ಕಟ್ಟ ಕಡೆಯದಾಗಿ ಕಾಡಿ ಗಟ್ಟಲೇಬೇಕೆಂದು ಪಟ್ಟು ಹಿಡಿದಿರುವ ಕೆಚ್ಚದೆಯ ಕಟ್ಟಾಡು ಈ ಕೌರವೇಶ್ವರನನ್ನು ನೋಡಿ ಕೆಣಕಿ ಏಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ. ಅಂದೇ ಕೃಷ್ಣ, ಅಂದೇ ತೊಟ್ಟೆನು ಚಲವ. ಭೂತ ಪ್ರೇತ ಪಿಶಾಚಿಗೊಳಗೊಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕದನಕ್ಕೆ ಕರೆಯಲಿ, ಅಥವಾ ಕಲಿಯ ಅಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವೇ ರಣಾಂಗಣದ ರಕ್ತದ ಮಡುವಿನಲ್ಲಿ ಹೊಚ್ಚಿ ಹೋದರೂ ಸರಿಯೇ. ಅಲ್ಲದೆ ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನೀದನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಹರಿಯೇ, ಹಠ ಮಾಡಿ ಗೆಲ್ಲಲಿ ಅವ ರಾಜ್ಯವ.
ಮಾಡಿ ಗೆಲ್ಲಲಿ ಅವ ರಾಜ್ಯವ ಛಲವನ್ನು ಬಿಡದಿರೆ ಗಡುಗಲ್ಲಿ ದರ್ಪದಿ ಛಲವನ್ನು ಬಿಡದಿರೆ ಗಡುಗಲ್ಲಿ ದರ್ಪ ಛಲವ ಜಯಿಸಿ ಘನಮಧುಗಳನ್ನ ಛಲವ ಜಯಿಸಿ ಘನಮಧುಗಳನ್ನ ಕೊಡುವುದಿಲ್ಲವೋ ರಾಜ್ಯವ ಕಟ್ಟ ಕಡೆಯ ಮಾತಿದು ನಾ ಸಾರಿ ತೇಳು ಬಿಡುವುದಿಲ್ಲವೋ ರಾಜ್ಯವ ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಕೃಷ್ಣ ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ್ಯ ನೋಡಿ ಬಿಡುವೆನು ಮಾಡಿ ಗೆಲ್ಲಲಿ ರಾಜ್ಯ ನೋಡಿ ಬಿಡುವೆನು ಕೊಡುವುದಿಲ್ಲವೋ ರಾಜ್ಯವ ಕಟ್ಟ ಕಡೆಯ ಮಾತಿದು ನಾ ಸಾರಿ ಕೇಳು ಬಿಡುವುದಿಲ್ಲವೋ ರಾಜ್ಯವ ಯುದ್ಧದಲ್ಲಿ ಪಾಂಡವರು ಸೋತು ದಾಸರಾಗಿರೋ ಕೃಷ್ಣ ಯುದ್ಧದಲ್ಲಿ ಪಾಂಡವರು ಸೋತು ದಾಸರಾಗಿ ಪ್ರೀತಿಯ ತಿಳಿಯದೆ ಈತರ ನುಡಿವೆಯ ಪ್ರೀತಿಯ ತಿಳಿಯದೆ ಈತರ ನುಡಿವೆಯ ಕೊಡುವುದಿಲ್ಲವೋ ರಾಜ್ಯವ ಕಟ ಕಡೆಯ ಮಾತಿದು ನಾ ಸಾರಿ ಕೇಳು ಬಿಡುವುದಿಲ್ಲವೋ ರಾಜ್ಯವ ನಾ ಕೊಡುವುದಿಲ್ಲವೋ ರಾಜ್ಯವ ಕೃಷ್ಣ ಪಾಂಡವರು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ ವೀರರಥಿಕರ ಘೋಷದಲ್ಲಿ ಸಂಧಾನದಿಂದೆಂದಿಗೂ ರಾಜ್ಯ ದೊರಕದು ಕೃಷ್ಣ ಸಂಧಾನದಿಂದೆಂದಿಗೂ ರಾಜ್ಯ ದೊರಕದು ಛಲ ತೊಟ್ಟು ಮಾಡುವೆ ಯುದ್ಧ ಕಡೋಕಡಿ ಸತ್ತರೆ ಸಾಯುಜ್ಯ ಬದುಕಿದರೆ ಈ ಅಖಂಡ ಸಾಮ್ರಾಜ್ಯ ಹೋಗು ಆ ನಿನ್ನ ಪಾಂಡವರಿಗೆ ತಿಳಿಸು ಯುದ್ಧಕ್ಕೆ ಬೇಕಾದ ಸಕಲ ಸಿದ್ಧತೆಯನ್ನು ಸಿದ್ಧಪಡಿಸಿಕೋ ಎಂದು ತಿಳಿಸು ಗತಿ ಬೇಡ ಯೋಧನೆ ತೋರಿ ಗಂಗಾತಿಗಳು ಸೈರಣೆ ಗತಿ ಬೇಡ ಯೋಧನೆ ತೋರಿ ಗಂಗಾತಿಗಳ ಸೈರಣೆ ಅದಕ್ಕಿಂತ ಒದರುವೆ ಅದೇ ಮಾತು ಹೊಗಳುವೆ ಅದಕ್ಕಿಂತ ಒದರುವೆ ಅದೇ ಮಾತು ಹೊಗಳುವೆ ಕುಲಹೀನ ಕುಲವ ಮರತೆಯ ದುರೋದು ತಡಿಯದೆ ಬಿಡುವನೆ ಕುಲಹೀನ ಕುಲವ ಮರತೆಯ ದುರೋದು ತಡಿಯದೆ ಬಿಡುವನೆ ಕದನದಲ್ಲಿ ನಿನ್ನ ಪದವ ಮುರಿಯುವೆ ಕದನದಲ್ಲಿ ನಿನ್ನ ಪದವ ಮುರಿಯುವೆ ಚದುರಳು ತರುಣೆ ಮಂದಮತಿಯದೆ ಮಂದನರಿಯದೆ ಮಂದಮತಿಯದೆ ಮಂದನರಿಯದೆ ತಂದಾಗುವ ಪರವ ಸುಯೋಧನ ತಂದಾಗುವ ಪರವ ಸಾರು ನಾವು ಸಹಿತೆ ಈ ನಿನ್ನ ಮೋಸ ಸಾರು ನಾವು ಸಹಿತೆ ಈ ನಿನ್ನ ಮೋಸ ಸೈರಿಸಬಲ್ಲವರ ಸುಯೋಧನ ಸೈರಿಸಬಲ್ಲವರ ಪರಮ ಪುರುಷ ನೆನಪ ಬಿರುದನು ಅಡವಿಯೊಳ್ ಅಡಗಿವೆ ಅಡುಗನೆ ಪರಮ ಪುರುಷ ನೆನಪ ಬಿರುದನು ಅಡವಿಯೊಳ್ ಅಡಗಿವೆ ಅಡುಗನೆ ಕತಿ ಬೇಡೈ ಸುಯೋಧನೆ ತೋರಿಗ ಜಾತಿಗಳ ಸೈರಣೆ ಕತಿ ಬೇಡೈ ಸುಯೋಧನೆ ತೋರಿಗ ಜಾತಿಗಳ ಸೈರಣೆ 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 ಕಡೆಗೂ ನನ್ನ ಸಂದೇಶವನ್ನು ತಿರಸ್ಕರಿಸಿಬಿಟ್ಟಿಯಲ್ಲ ಕುರುಕುಲದ ಕನಕ ಸ್ವರೂಪನೇ ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಅದು ವಂಶದ ಕಳಂಕ ಸ್ವರೂಪನೇ ಅದು ನಿನ್ನ ಅಕ್ಷಮ್ಯ ಅಪರಾಧ ಅಪರಾಧ ಅದಕ್ಕೆ ಶಿಕ್ಷೆ ತಾವೇ ನಿರ್ಣಯಿಸಬೇಕು ಅದನ್ನು ಯಾರು ನಿರ್ಧರಿಸಬೇಕಾಗಿಲ್ಲ ನಾನಾಗಲೇ ನಿರ್ಧರಿಸಿ ಸೂಕ್ತ ಸಲಹೆಯನ್ನು ಇಟ್ಟಿರುವೆನು
ಯಾರಿಗೋ? ಮತ್ತಾರಿಗೂ ಸಾರ್ವಭೌಮನಿಗೆ. ಏನೆಂದು? ಅದನ್ನು ನನ್ನ ಬಾಯಲ್ಲಿ ಕೇಳುವುದಕ್ಕಿಂತಲೂ ಸಾರ್ವಭೌಮ ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂಬುದು ನಮ್ಮ ಶಕುನಿ ಮಾವನವರ ಸಲಹೆ. ಓಹೋ, ಶಕುನಿ ಮಾವರ ಸಲಹೆ ಅಂದ ಮೇಲೆ ಅದು ಅದ್ಭುತಕರವಾಗಿರಬೇಕು. ಹೌದು ಹೌದು, ಅದ್ಭುತವಾದ ರಾಯಭಾರಕ್ಕೆ ಅದ್ಭುತವಾದ ಸತ್ಕಾರ. ಸ್ವೀಕರಿಸು ಸ್ವೀಕರಿಸು. ನಿಮ್ಮ ಅದ್ಭುತವಾದ ಸಹಕಾರವನ್ನು ಅದ್ಭುತ ಕಾರ್ಯವಾಗಿಯೇ ಸ್ವೀಕರಿಸುವೆನು. ಸ್ವೀಕರಿಸು ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸು ಈ ಗೊಳ್ಳನನ್ನು. ಬಂಧಿಸುವನು. ಯಾರು ಯಾರನ್ನು ಬಂಧಿಸಿರೋ ಮಂದಮತಿಗಳ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಿಂಬಲು ಯತ್ನಿಸಿರುವ ಅದು ನಿಮ್ಮಿಂದ ಸಾಧ್ಯವಿಲ್ಲ. ಈಗ ಬಂಧಿಸಿ ನೋಡೋಣ. ಯೋಗಮಾಯೆ ಜಾಗರೀತಳಾಗು. ಬಾ ಕಣ ನನ್ನ ಸಂಗಡ. ಆಗಬಹುದು ಪರಮಾತ್ಮ. ಎಲ್ಲಿಗೆ ಎಲ್ಲವೂ ಕರೆದೊಯ್ಯುವೆ ಮಾನವ, ಎಲ್ಲಿಗೆ ಎಲ್ಲವೂ ಕರೆದೊಯ್ಯುವೆ ಮಾನವ, ನಾನು ದೈವವು ನೀನು ಪರಮಾತ್ಮ. ಮಾನವ ನಾನು ದೈವವು ನೀನು, ಏತಕ್ಕೆ ಎನ್ನೊಳ್ಳು ಕೃಪೆ ತೋರಿದೆಯ, ಏತಕ್ಕೆ ಎನ್ನೊಳ್ಳು ಕೃಪೆ ತೋರಿದೆಯ, ಮಾನವ ನಾನು ದೈವವು ನೀನು. ನಾನು ದೈವವು ನೀನು. ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ ಪರಮಾತ್ಮ. ಜನನಿಯು ಯಾರೋ, ಜನಕನು ಯಾರೋ, ಬಂಧುವು ಯಾರೋ, ಬಳಗವು ಯಾರೋ, ಏನೊಂದನು ತಿಳಿಯೇ ನೀ ಕಾಯಬೇಕಯ್ಯ, ಏನೊಂದನು ತಿಳಿಯೇ ನೀ ಕಾಯಬೇಕಯ್ಯ, ಮಾನವ ನಾನು ದೈವವು ನೀನು. ಮಾನವ ನಾನು ದೈವವು ನೀನು. ಕುಲಹೀನನು ಎಂದೋ ಕೃಷ್ಣ, ಕೃಷ್ಣ ಕುಲಹೀನನು ಎಂದು ಜರಿಬರು ಜನರು, ಕುಲದ ಮಾನವ ಅರಿಯದ ನರರು ಪರಮಾತ್ಮ. ಕುಲಹೀನನು ಎಂದು ಜರಿಬರು ಜನರು, ಕುಲದ ಮಾನವ ಅರಿಯದ ನರರು, ಏನನ್ನು ತಿಳಿಯದ ಪಾತಕಿ ನಾನಾದೆ, ಏನನ್ನು ತಿಳಿಯದ ಪಾತಕಿ ನಾನಾದೆ, ಮಾನವ ನಾನು ದೈವವು ನೀನು. ಮಾನವ ನಾನು ದೈವವು ನೀನು, ಏತಕ್ಕೆ ಕೃಷ್ಣ, ಕೃಷ್ಣ. ಪರಮಾತ್ಮ
ಕರ್ಣ, ಕುಲಹೀನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿರುವೆ, ಪರೀಕ್ಷಿಸಿ ನೋಡು. ಪರಮಾತ್ಮ, ಕರ್ಣ, ನಾನೆತ್ತಿದ್ರು ಓರ್ವ ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ. ಕರ್ಣ, ಕುಲಹೀನನಲ್ಲ ಕೇಳೆನ್ನ ಮಾತ. ರವಿಯಂಶರವತರಿಸಿದ ರವಿಸುತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ, ಪರಮಾತ್ಮ, ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜನನಿ. ಧರೆಯನ್ನು ಬೆಳಗುವ ರವಿಯ ಕಣ್ಣನೆ. ಧರೆಯನ್ನು ಬೆಳಗುವ ರವಿಯ ಕರ್ಣನೆ. ಮಹಾ ಮಹಿಮನೆಂದೆನಿಸಿ ಮೆರವ ರವಿಸುತ್ತನೆ ಸುಕುಮಾರ ಬಾ, ಧೀರ ಸುಕುಮಾರ ಬಾ. ವೇದಕ್ಕೆ ಮನದ ಚಿಂತೆ ಪೊರೆ. ಕರ್ಣ, ಕರ್ಣ, ತಳಮಳ ವೇದಕ್ಕೆ ಮನದ ಚಿಂತೆ ಪರೆ. ಅವಿತಬುವನೋ ಕೀರ್ತಿಯ ಪಡುವೆ. ಅವಿತಬುವನೋ ಕೀರ್ತಿಯ ಪಡುವೆ. ವ್ಯನಿಸಿದ ಮೇದಿನಿಯೊಳಗೆ ತಳತಳವೆನಿಸಿದ ಮೇದಿನಿಯೊಳಗೆ. ಮಹಾ ಮಹಿಮನೆಂದೆನಿಸಿ ಮೆರವ ರವಿಸುತ್ತನೆ ಸುಕುಮಾರ ಬಾ, ದುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿ ನಿನ್ನ ತಾಯಿ, ಸೂರ್ಯನ ನಿನ್ನ ಜನಕ, ಲೋಕೈಕ ವೀರದ ಪಾಂಡವರ ನಿನ್ನ ಸಹೋದರರು. ಕರ್ಣ, ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಆಶ್ಚರ್ಯಕರವಾಗಿದೆಯಲ್ಲ. ಓಹೋ, ಮರೆತಿದ್ದೆ, ಇದು ಯುದ್ಧ ಕಾಲ. ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆಕಾಯಿ ಈ ರೀತಿ ನನ್ನನ್ನು ಉಚಿತಿರೋ ದೇವ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಪರಮಾತ್ಮ, ತಮ್ಮ ಮಾತನ್ನು ಸತ್ಯವೆಂದು ನಂಬಲು ಸಹಜವಾದ ಕಾರಣಗಳಿರುವು. ಕರ್ಣ, ಇಂದಿನ ತಾಯಿಯಾದ ಕುಂತಿದೇವಿಯು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸಿ ಮನೆಗಳಿಂದ 5 ಮಂತ್ರಗಳನ್ನು ಜಪಿಸಿದಳು. ಅವುಗಳು ಫಲಿಸುವುದೋ ಇಲ್ಲವೆಂದು ಮನದಲ್ಲಿ ಸಂಶಯಪಟ್ಟು ಅದರಲ್ಲೊಂದು ಅಂಶವನ್ನು ಸೂರ್ಯಮಂತ್ರವನ್ನು ಜಪಿಸಿದಳು. ಆವಾಗ ನೀನು ಜನಿಸಿದೆ. ಆಕೆ ಲೋಕಪಾದ ಕೆದರಿ ನಿನ್ನನ್ನು ಗಂಗಾದಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನ ಬಹು ಪ್ರೀತಿಯಿಂದ ಮನ್ನಣೆಯಿಂದ ಸಾಕಿ ಸೊಲಿದ್ರು. ಕರ್ಣ, ದೇವಾ ಶೋಧನೆಗೆ ಬಹುದಿನ ನೊಂದೆ ಬಂಧುಗಳಾರೆಂದು ಎಂದು ಬದನೆಯಪ್ಪ ನಿಂದನೆಯಲಿ ಬಂದೆ.
ವದನೆಯಪ್ಪ ನಿಂದನೆಯಲಿ ಬಂದೆ ಬಂದ ವಿಮೋಚನ ಮಾರ್ಗವನರಿಯದೆ ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ ಶೋಧನೆಗೆ ಅಂತರ್ಯವರಿತು ತೆನು ಮಾತಾತೆಯ ನಿಜಯವರಿತು ಕೃಷ್ಣ ಕೃಷ್ಣ ಜನ್ಮರ ಆಶದ ಆಂತರ್ಯವರಿತು ತೆನು ಮಾತಾತೆಯ ಹೃದಯ ಬಲಿತು ಜೀವಿಸಲೇ ಬರಿ ಸಹಚರ ಸಮಕೂಡಿ ಪರಮಾತ್ಮ ಜೀವಿಸಲೇ ಬರಿ ಸಹಚರ ಸಮಕೂಡಿ ಆತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಗೆ ಪರಿತಾಪ ಕೀಡಾದ ದೇವಾ ಶೋಧನೆಗೆ ಇದು ಪರಮಾತ್ಮ ಪಾಂಡವರು ನನ್ನ ಸಹೋದರರ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತೂ ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನ್ನನ್ನು ಇಂತಹ ಉಭಯ ಸಂಕಟಕ್ಕೆ ತಂದೊಡ್ಡಬೇಡ ದೇವ. ಕರ್ಣ, ಕೌರವರು ಪಾಂಡವರು ನಿನ್ನ ಪಾದದ ಮೇಲೆ ಕೆಡವಿ ಅವರಿಂದಲೂ ಧೀಮಂತ ರಾಜನಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವೇರಿ ರಾಜ್ಯಭಾರ ಮಾಡುವಂತೆ ಬಾ ಕರ್ಣ ನನ್ನ ಸಂಗಡ. ಪರಮಾತ್ಮ, ಕರ್ಣ, ಆ ಭೀಮಾರ್ಜುನ ನನ್ನನ್ನು ನೋಡಿದಾಗಲೆಲ್ಲ ಸೂತ ನೀಚ ಈನ ಕುಲದವರನ್ನು ಈಯಾಡಿಸಿದರಲ್ಲ, ನಾನಿಂತವನೆಂಬ ವಿಚಾರ ಅವರಿಗೆ ತಿಳಿಯದೇ ದೇವ. ತಿಳಿಯದು ಕರ್ಣ, ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರ ಪಾಂಡವರಿಗೂ ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನ ನೋಡಿದಾಗಲೆಲ್ಲ ದೇವ ಆ ಕರ್ಣನ ಯಾರು, ಕರ್ಣನ ನೋಡಿದರೆ ಮರುಕು ಉಂಟಾಗುವುದೆಂದು ಪದೇ ಪದೇ ಕೇಳುತ್ತಿದ್ದಳು. ನಾನು ನಿನ್ನ ಜನ್ಮರಹಸ್ಯವನ್ನು ತಿಳಿಸಿರಲಿಲ್ಲ, ಈಗ ತಾನೇ ನಿನ್ನ ಜನ್ಮರಹಸ್ಯವನ್ನು ತಿಳಿಸಿ ಬಂದಿರೋನು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ನೋಡಲು ಬಹು ಸಂಭ್ರಮದಿಂದ ಗಂಗಾತೀರಕ್ಕೆ ಬರೋಳು. ಎತ್ತ ಕರಳು, ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ. ಕರ್ಣ, ನಾನು ಬಂದು ಬಹಳ ಹೊತ್ತಾಯಿತು, ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರುಗಳು ನನ್ನ ಸಹೋದರರೇ. ಪಾಂಡುರಾಜ, ಕುಂತಿದೇವಿ, ಮಾತೃದೇವಿರು ನನ್ನ ಜನನಿ ಜನಕರೇ. ಪರಶಿವರೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪದಾಸ್ತ್ರವನ್ನು ಪಡೆದು ದಶನಾಮಗಳಿಂದ ಕೂಡಿದ ದಶ ದಿಕ್ಕುಗಳಲ್ಲಿಯೂ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನೇ ಹೊಂದದ ಆನಂದ ಪರಮವೈರಿ, ಆನಂದ ಪರಮವೈರಿ ಅರ್ಜುನ ನನ್ನ ಸಹೋದರನೇ. ಹೇ ಅರ್ಜುನ, ಹೇ ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಶಪಥ ಕೈದಿರುವನಲ್ಲೋ, ಆ ನಿನ್ನ ಶಿರಸ್ಸು ಕುರುಕ್ಷೇತ್ರದ ರಕ್ತದ ಮಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಕನಿಗಳಿಂದ ಹೇಗೆ ತಾನೇ ನೋಡಲಿ? ಇದುವರೆಗೂ
ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಹೌರತಕ್ಕೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿಯದೆ ವ್ಯಥಪಡುತ್ತಿದ್ದ ನನಗೆ ಬಂಧು ವರ್ಗದವರಿಂತಹವರೇ ಎಂದು ತಿಳಿದ ಬಳಿಕ ಎಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಏ ಪಾಪಿ ಕರ್ಣ, ಪಾಂಡು ಪುತ್ರನಾದ ನೀನು ಪಾಂಡು ಕುಮಾರನ್ನೇ ಕೊಲ್ಲಲು ನಿಂತಿರುವೆಯಾ? ಕೊಲ್ಲಲೆ ಪಾಂಡು ಕುಮಾರರ ನಾನ್ ಕೊಲ್ಲಲೆ, ಕೊಲ್ಲಲೆ ಪಾಂಡು ಕುಮಾರರ ನಾನ್ ದುರದೋಳ್ ತಮ್ಮಂದಿರಂ ನಾನ್ ಕೊಲ್ಲುವುದೇ, ಕೊಲದೆ ನಾಂ ಬಿಟ್ಟಡೆ, ಕೊಲದೆ ನಾಂ ಬಿಟ್ಟಡೆ ಗೌರವೇ ಈದರೆಯೋ ಸುಖ ಸಂಪತ್ತಿನಿ ಬಾಳ್ವನೆ. ಚಲದಿ ಪಾರ್ಥನ ರುಂಡವಂ ಕರಿದು, ಚಲದಿ ಪಾರ್ಥನ ರುಂಡವಂ ಕರಿದು ಮಸ್ವಾಮಿಯೇ ಮಮ ಸ್ವಾಮಿ